ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ನಾನು ಸುದೀಪ್ ಫ್ರಮ್ ಟೆಕ್ನಿಕಲ್ ಗುಡ್ ನ್ಯೂಸ್ ಕನ್ನಡ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ನಾವು ಮಾಡಿದಂತ ಲಾಸ್ಟ್ ವಿಡಿಯೋ ಅಂದ್ರೆ ನವೆಂಬರ್ 9 ಕೋರ್ಟ್ ಹಿಯರಿಂಗ್ ಬಗ್ಗೆ ಮಾಡಿದಂತ ವಿಡಿಯೋದ ನೆಕ್ಸ್ಟ್, ನಾನು ಡ್ರೀಮ್ ಇಲೆವನ್ ಬಗ್ಗೆ ಯಾವುದೇ ವಿಡಿಯೋಸ್ಗಳನ್ನಾಗಲಿ ಅಪ್ಡೇಟ್ಸ್ಗಳನ್ನಾಗಲಿ ತಿಳಿಸ್ಕೊಟ್ಟಿರಲಿಲ್ಲ. ಹಾಗೆಯೇ ನನಗೆ ಹಾಗಾಗಿ ತುಂಬಾನೇ ಕಾಮೆಂಟ್ಸ್ಗಳು ಬಂದವು, ಸರ್ ನೆಕ್ಸ್ಟ್ ಕೋರ್ಟ್ ಹಿಯರಿಂಗ್ ಯಾವಾಗ? ಹಾಗೇನೆ ಇನ್ನೂ ಕೆಲವೊಂದಿಷ್ಟು ಕಾಮೆಂಟ್ಸ್ಗಳು ಬಂದವು. ಅದೇನಂತ ಹೇಳಿದ್ರೆ, ಸರ್ 18 ತಾರೀಕಿನಲ್ಲಿ ಒಂದು ಕೋರ್ಟ್ ಇದೆ, ಸೊ ಆ ಒಂದು ಕೋರ್ಟ್ನಲ್ಲಿ ಏನಾದರೂ ಅಪ್ಡೇಟ್ಸ್ಗಳಿದೆಯಾ, ಕೋರ್ಟ್ ನಡೀತಾ, ಸೊ ಈ ಎಲ್ಲ ಇನ್ಫಾರ್ಮೇಷನ್ಗಳನ್ನ ತಿಳಿಸ್ಕೊಡಿ ಅಂತೇಳಿ ತುಂಬಾನೇ ಕಾಮೆಂಟ್ಸ್ಗಳು ಬಂದವು. ಸೊ ಹಾಗಾಗಿ ನಿಮ್ಮೆಲ್ಲರ ಕಾಮೆಂಟ್ಗಳ ಮೇಲೆಗೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾವೆಲ್ಲ ಅಪ್ಡೇಟ್ಸ್ಗಳೇನಾದರೂ ಸಿಕ್ಕಿದೆಯಾ, ಇವತ್ತು ಕೋರ್ಟ್ ನಡೀತಾ ಅಂದರೆ 18 ತಾರೀಕಿಗೆ ಕೋರ್ಟ್ ನಡೀತಾ, ಸೊ ಈ ಎಲ್ಲ ಇನ್ಫಾರ್ಮೇಷನ್ಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಇದೇ ರೀತಿಯಾಗಿರುವಂತಹ ಬೆಸ್ಟ್ ಇನ್ಫಾರ್ಮೇಶನ್ಗಳನ್ನ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಿಮ್ಮೆಲ್ಲರಲ್ಲಿ ಒಂದು ಚಿಕ್ಕ ರಿಕ್ವೆಸ್ಟ್ ಅಂತ ಹೇಳಿದ್ರೆ, ನೀವೇನಾದರೂ ನಿಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತೀರಾ ಅಂತ ಹೇಳಿದ್ರೆ, ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ಇದೇ ರೀತಿಯಾಗಿರುವಂಥ ಬೆಸ್ಟ್ ಇನ್ಫಾರ್ಮೇಶನ್ ಇರುವಂಥ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಆ ಒಂದು ನೋಟಿಫಿಕೇಶನ್ ಮೂಲಕ ನೀವು ಎಲ್ರಿಗಿಂತ ಮೊದಲೇ ನಮ್ಮ ಒಂದು ವೀಡಿಯೋಸ್ಗಳನ್ನ ನೋಡ್ಬೋದು, ಇನ್ಫಾರ್ಮೇಶನ್ಗಳನ್ನ ತಿಳ್ಕೋಬೋದು. ಸೊ ಬನ್ನಿ ಹಾಕಿದ್ರೆ ವಿಡಿಯೋನ ಶುರು ಮಾಡೋಣ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಲೆಟ್ಸ್ ಗೆಟ್ ಸ್ಟಾರ್ಟ್ ದ ವಿಡಿಯೋ. ಸೊ ಫ್ರೆಂಡ್ಸ್, ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ನವೆಂಬರ್ 9 ಕೋರ್ಟ್ನಲ್ಲಿ ಹಿಯರಿಂಗ್ನಲ್ಲಿ ಯಾವೆಲ್ಲ ವಾದ ಪ್ರತಿವಾದಗಳಾದವು, ಯಾವೆಲ್ಲ ತೀರ್ಮಾನಗಳನ್ನ ತೆಗೆದುಕೊಳ್ಳಲಾಯಿತು ಅಂತೇಳಿ. ಸೊ ಅದಾದ ನಂತರ ನಾನು ಅದರ ಬಗ್ಗೆ ಯಾವುದೇ ಒಂದು ವಿಡಿಯೋಸ್ಗಳನ್ನ ಮಾಡಿರಲಿಲ್ಲ. ಅದೇನಂತ ಹೇಳಿದ್ರೆ, ಲೀಗಲ್ ಆಗಿ ಡ್ರೀಮ್ ಇಲೆವನ್ ಬಗ್ಗೆ ಯಾವುದೇ ಒಂದು ವೆಬ್ಸೈಟ್ಗಳಲ್ಲಿ ನಮಗೆ ಅಷ್ಟು ಬೇಗ ಇನ್ಫಾರ್ಮೇಷನ್ಗಳು ಸಿಗೋದಿಲ್ಲ. ಇನ್ ಕೇಸ್ ಕೋರ್ಟ್ ಇದ್ರೂ ಕೂಡ ಕೋರ್ಟ್ ಎಂಡ್ ಆದ ನಂತರ ಅಷ್ಟು ನಮಗೆ ಇನ್ಫಾರ್ಮೇಷನ್ಗಳು ಸಿಗುತ್ತೆ. ಸೊ ಹಾಗಾಗಿ ಅದನ್ನು ನಾವು ಕ್ರಾಸ್ ಚೆಕ್ ಮಾಡಿ ವೆರಿಫೈ ಮಾಡಿ ಏನೇನು ಇನ್ಫಾರ್ಮೇಷನ್ಗಳಿದೆ ಅದು ನಿಜಾನ ಅಂತ ನೋಡಿಕೊಂಡು ಆಮೇಲೆ ನಿಮಗೆ ವಿಡಿಯೋನ ಮಾಡಿ ತಿಳಿಸ್ತೀವಿ. ಸೊ ರೀಸೆಂಟಾಗಿ ನನಗೆ ಬಂದ ಕಮೆಂಟ್ಸ್ಗಳೇನು ಅಂತ ಹೇಳಿದ್ರೆ, 18 ಕೋರ್ಟ್ ಇದೆ ಅಂತ ಹೇಳಿ. ಮೊದಲನೇದಾಗಿ ನಾನು ನಿಮಗೆ ಒಂದು ವಿಷಯನ ಕ್ಲಾರಿಫೈ ಮಾಡ್ತೀನಿ. ನನ್ನ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದಾಗೆ ಇನ್ನು 2 ವಾರಗಳ ಒಂದು ಟೈಮನ್ನು ತೆಗೆದುಕೊಳ್ಳಲಾಗಿತ್ತು. ಸೊ 9 ರಿಂದ 18 2 ವಾರಗಳು ಅಂತೂ ಆಗೋದಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಇರುವಂಥ ಕೋರ್ಟ್ನ ಹಿಯರಿಂಗ್ನ ಅಫಿಷಿಯಲ್ ಡೇಟ್ ಇನ್ನೂ ಕೂಡ ಅನೌನ್ಸ್ ಆಗಿಲ್ಲ. ಸೊ ಅಫಿಷಿಯಲ್ ಡೇಟ್ ಇನ್ನೂ ಕೂಡ ಅನೌನ್ಸ್ ಆಗಿಲ್ಲ. ಹಾಗಾಗಿ ಇದು ಅವರಿಗೆ ಅವ್ರು ಯಾವ ವಿಡಿಯೋದಲ್ಲಿ ನೋಡಿದ್ರು ನನಗೆ ಇನ್ನೂ ಕ್ಲಾರಿಫೈ ಆಗಿಲ್ಲ. ಸೊ ಅದು ಯಾವುದೇ ವಿಡಿಯೋದಲ್ಲಿ ನೋಡಿರಲಿ, ಏನೇ ಇನ್ಫಾರ್ಮೇಷನ್ ಇರಲಿ, ಅದೇನಂತ ಹೇಳಿದ್ರೆ ಇನ್ನೂ 2 ವಾರಗಳ ಟೈಮ್ ಅಂತ ಹೇಳಿದ ಮೇಲೆ 2 ವಾರಗಳ ಟೈಮ್ ತಗೊಂಡೇ ತಗೊಳ್ತಾರೆ. ಸೊ ಅದಕ್ಕಿಂತ ಮುಂಚೆ ಅಂತೂ ಯಾವುದೇ ಕೋರ್ಟ್ಗಳು ಆಗೋದಿಲ್ಲ. ಹಾಗಾಗಿ ಇವತ್ತು ಯಾವುದೇ ಕೋರ್ಟ್ ಇರಲಿಲ್ಲ, ಹಾಗೇನೆ ಯಾವುದೇ ಅಪ್ಡೇಟ್ಸ್ಗಳು ಇನ್ನೂ ಸಿಗ್ತಾ ಇಲ್ಲ. ಅಪ್ಡೇಟ್ ಸಿಕ್ಕಿದ ಕೂಡಲೇ ಎಲ್ಲ ಚಾನಲ್ಗಿಂತ ಮೊದಲು ನಮ್ಮ ಚಾನಲ್ನಲ್ಲೇ ನಿಮಗೆ ಅಪ್ಡೇಟ್ ಇರುವಂತಹ ವಿಡಿಯೋಸ್ಗಳು ಸಿಗ್ತದೆ. ಸೊ ಹಾಗಾಗಿ ನನಗೆ ತುಂಬ ಜನ ಕಮೆಂಟ್ಸ್ಗಳನ್ನ ಮಾಡಿ ತಿಳಿಸ್ತಾ ಇರ್ತೀರಿ, ಅಪ್ಡೇಟ್ ಇದ್ರೆ ತಿಳಿಸಿ ಅಂತೇಳಿ. ಸೊ ಅಷ್ಟೊಂದು ಅಪ್ಡೇಟ್ಸ್ಗಳು ನಮಗೆ ಡ್ರೀಮ್ ಇಲೆವನ್ ಬಗ್ಗೆ ಎಲ್ಲ ವೆಬ್ಸೈಟ್ಗಳಲ್ಲೂ ಸಿಗೋದಿಲ್ಲ ಬೇರೆ ಆ್ಯಪ್ಗಳ ಥರ. ಸೊ ಹಾಗಾಗಿ ಯಾವುದೇ ಒಂದು ಚಿಕ್ಕ ಇನ್ಫಾರ್ಮೇಷನ್ ಇದ್ದರೂ ನಿಮ್ಮ ಬಳಿ ತಲುಪಿಸುವಂಥದ್ದು ನಮ್ಮ ಒಂದು ರೆಸ್ಪಾನ್ಸಿಬಿಲಿಟಿ. ಸೊ ಹಾಗಾಗಿ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಹಾಗೆಯೇ ಬೇರೆ ಚಾನಲ್ಗಳಲ್ಲಿ ಇನ್ಫಾರ್ಮೇಷನ್ ಅವರಿಗೆ ಅಷ್ಟೊಂದಾಗಿ ಗೊತ್ತಿರುತ್ತಿಲ್ವೋ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ 18 ಅಂದರೆ ಇವತ್ತಂತ ಕೋರ್ಟ್ ಇರಲಿಲ್ಲ. ನೆಕ್ಸ್ಟ್ ಇರುವಂಥ ಕೋರ್ಟ್ ಡೇಟ್ ಇನ್ನೂ ಅನೌನ್ಸ್ ಆಗಿಲ್ಲ. ಅಪ್ರಾಕ್ಸಿಮೇಟ್ಲಿ 2 ವೀಕ್ಸ್ ಅಂದರೆ ನೀವು ಅಂದಾಜು ಮಾಡ್ಕೋಬೋದು ಯಾವತ್ತು ಬರುತ್ತೆ ಅಂಥೇಳಿ. ಹಾಗಾಗಿ ನೆಕ್ಸ್ಟ್ ಕೋರ್ಟ್ ಡೇಟ್ ಇದ್ದಾಗ ಆ್ಯಂಡ್ ನೆಕ್ಸ್ಟ್ ಕೋರ್ಟ್ ಇದ್ದಾಗ ಅದರಲ್ಲಿ ನಡೆಯುವಂಥ ಪ್ರತಿಯೊಂದು ಇನ್ಫಾರ್ಮೇಷನ್ಗಳನ್ನ ನಿಮಗೆ ನಾನು ಈ ಒಂದು ಚಾನಲ್ ಮೂಲಕ ತಿಳಿಸ್ಕೊಡ್ತೇನೆ. ಸೊ ಹಾಗಾಗಿ ಡ್ರೀಮ್ ಇಲೆವನ್ ಬಗ್ಗೆ ಸದ್ಯಕ್ಕೆ ಯಾವುದೇ ಅಪ್ಡೇಟ್ಸ್ ಇರದೇ ಇರಬಹುದು. ಸೊ ನೆಕ್ಸ್ಟ್ ಇರುವಂಥ ಕೋರ್ಟ್ ಯಾವತ್ತು, ಹಾಗೆಯೇ ನೆಕ್ಸ್ಟ್ ಕೋರ್ಟ್ನಲ್ಲಿ ಏನೆಲ್ಲ ವಿಚಾರಗಳಾಗುತ್ತೆ ಅಂತೇಳಿ ನಾವು ಕಾದು ನೋಡಬೇಕಾಗುತ್ತೆ. ಸೊ ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇಷ್ಟ ಇನ್ಫಾರ್ಮೇಷನ್ಗಳನ್ನ ನಿಮಗೆ ಮುಖ್ಯವಾಗಿ ತಿಳಿಸ್ಕೊಡ್ಬೇಕಾಗಿತ್ತು. ಸೊ ಹಾಗಾಗಿ ಈ ಒಂದು ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಿಗೋಣ ಇದೇ ರೀತಿ ಆಗಿರುವಂಥ ಬೆಸ್ಟ್ ಇನ್ಫಾರ್ಮೇಷನ್ ಜೊತೆಗೆ. ಸೊ ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ, ಫೈನಲಿ ದಿಸ್ ಇಸ್ ಸುದೀಪ್ ಸೈನಿಂಗ್ ಆಫ್. ಬಾಯ್.